ಆಕಾಶವಾಣಿ ಸಂಗೀತ ರೂಪಕ ಓ ಪ್ರಕೃತಿಯೇ ಮುನಿಸೇತಕೆ. ರಚನೆ ಮತ್ತು ನಿರೂಪಣೆ ಪ್ರೇಮಾ ಟಿಎಂಆರ್. ಕೇಳಿ ಸಂಗೀತ ರೂಪಕ ಓ ಪ್ರಕೃತಿಯೇ ಮುನಿಸೇತಕೆ. ನಾವಿಂದು 21ನೇ ಶತಮಾನಕ್ಕೆ ಕಾಲಿಟ್ಟು ಮುನ್ನಡೆಯುತ್ತಿದ್ದೇವೆ. ತಾ ನಡೆದ ಪ್ರತಿ ಹೆಜ್ಜೆಗೂ ಸವಾಲುಗಳನ್ನು ಎದುರಿಸುತ್ತಲೇ ನಡೆದ ಮಾನವ ಪ್ರತಿ ಸಮಸ್ಯೆಗಳನ್ನು ದಿಟ್ಟವಾಗಿ ಎದುರಿಸುತ್ತಲೇ ಯಶಸ್ವಿಯಾಗಿ ಮುನ್ನಡೆದಿದ್ದಾನೆಂಬುದು ನಿಜವಾದರೂ ಬಹುಶಃ ಮಾನವನ ಮುಂದಿನ ಸವಾಲುಗಳಿಗೆ ಬಹುಮಟ್ಟಿಗೆ ಅವನೇ ಕಾರಣ ಎನ್ನುವುದನ್ನು ಮರೆಯುವಂತಿಲ್ಲ. ವಿಶ್ವದುದ್ದಗಲಕ್ಕೂ ಮನುಷ್ಯ ಜೀವಿಗಳ ಹಾಹಾಕಾರ, ಅನ್ನ ನೀರಿಗಾಗಿ ಪರದಾಟ, ಹುಟ್ಟಿದ ನೆಲದ ಕಂಪಿನ ಸೆಳೆತ ಹರಿದುಕೊಂಡು ಸುಖದ ಬದುಕಿಗೆ ಶಹರಗಳಿಗೆ ವಲಸೆ ಹೋದವರಲ್ಲಿ ಎಂದು ನನ್ನೂರು ನನ್ನವರ ಕಂಡೇವೆಂಬ ಕುದಿತ. ಇದು ಏಕೆ ಹೀಗಾಯಿತು? ಹಿಂತಿರುಗಿ ನೋಡುವ, ಆತ್ಮವಿಮರ್ಶೆ ಮಾಡಿಕೊಳ್ಳುವ ಒಂದು ಅವಕಾಶವನ್ನ ಪ್ರಕೃತಿ ಈ ಮೂಲಕ ಮಾಡಿಕೊಟ್ಟಿತೆ ಎಂದು ಯೋಚಿಸುವ ಹೊತ್ತು. ಯಾಕೆಂದರೆ ಮಾನವ ಕುಲ ಎತ್ತರಕ್ಕೇರುವ ಮುಂದಕ್ಕೋಡುವ ಸ್ಪರ್ಧೆಯಲ್ಲಿ ಹಿಂತಿರುಗಿ ನೋಡಲು ಮರೆಯಿತೆಂದರೂ ಸರಿಯೇ, ಅಥವಾ ಪುರುಸೊತ್ತಿರಲಿಲ್ಲವೆಂದರೂ ತಪ್ಪೇನಿಲ್ಲ. ಆ ಪುರುಸೊತ್ತನ್ನು ಪ್ರಕೃತಿ ತನ್ನದೇ ಆದ ರೀತಿಯಲ್ಲಿ ಕಲ್ಪಿಸಿಕೊಟ್ಟಿದೆ. ಸ್ವರ್ಗವೇ ಭೂಮಿಯೊಳಿರದಿರೆ ನೀನು, ಮೇಲೆಲ್ಲಿಯೂ ನೀನಿಲ್ಲ ಇಲ್ಲ ಇಲ್ಲ. ಮೊರೆ ಮೊರೆಯುತ ಓಡುವ ಈ ತೊರೆಯಿರೆ, ತೆರೆಗಳ ತುದಿಯಲಿ ತಿರುಗುವ ನೊರೆಯಿರೆ, ಹಸುರು ಬನಗಳಲ್ಲಿ ಹೂವಿಸಿ ನೊರಗಿರೆ, ಕೋಮಲ ರವಿರೆ ನಾಗವು ನೀಗರೆ. ಸುಗ್ಗಿಯ ಸೊಬಗಲಿ ತಿಂಗಳ ಬೆಳಕಲಿ ಸಗ್ಗವು ಬಿತ್ತಿರುವುದು ಅಲ್ಲಲ್ಲಿ. ಈ ಭೂಮಿ, ಭಾನು, ನೀರು, ಗಾಳಿ, ಬಯಲು, ಬೆಳೆಯು, ಹಸಿರು, ಹೂವು ಪ್ರಕೃತಿಯ ನಿಜ ರೂಪಗಳು. ಜೀವ ಮತ್ತು ಬದುಕು ಒಂದಕ್ಕೊಂದು ಬಿಟ್ಟಿರಲೇ ಆಗದ ಸಂಗತಿ. ಬದುಕಿನ ಜೊತೆ ಅವಿನಾಭಾವ ಬಂಧ ಬೆಸೆದುಕೊಂಡಿದ್ದು ಪ್ರಕೃತಿ. ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವದಿಂದ ಹಿಡಿದು ಮಾನವ ಜೀವವನ್ನು ಒಳಗೊಂಡು ಎಲ್ಲ ಜೀವಿಗಳಿಗೂ ಮೂಲ ಆಧಾರ ಪ್ರಕೃತಿ. ಎಲ್ಲ ಜೀವಿಗಳು ಪ್ರಕೃತಿ ಮಡಿಲಿನಲ್ಲಿಯೇ ಹುಟ್ಟುತ್ತವೆ, ಬೆಳೆಯುತ್ತವೆ, ಪ್ರಕೃತಿಯ ತೊಟ್ಟಿಲಿನಲ್ಲಿಯೇ ತೂಗಿಕೊಳ್ಳುತ್ತವೆ, ಇಲ್ಲಿಯೇ ಚಿರಶಾಂತಿಗೆ ಜಾರುತ್ತವೆ. ಮಾನವನೂ ಕೂಡ ಪ್ರಕೃತಿಯ ಕೈಕೂಸು. ಸೃಷ್ಟಿ, ಪ್ರಕೃತಿ ಎಂಬ ಪದಕ್ಕೆ ಬೇರಾವ ಪದವೂ ಸರಿದೂಗಲಾರದು. ಇದೇ ಪ್ರಕೃತಿಯಿಂದ ಏನೆಲ್ಲವನ್ನೂ ಪಡೆದ ನಾವುಗಳು ಪ್ರಕೃತಿಗೇನಾದರೂ ತಿರುಗಿ ಕೊಡೋಕೆ ಸಾಧ್ಯ ಎನ್ನುವುದಾದರೆ ಕೃತಜ್ಞತೆಯೊಂದೇ, ಉಪಕಾರ ಸ್ಮರಣೆಯೊಂದೇ, ಭಕ್ತಿಯ ವಿಸ್ಮಯದ ನಮನವೊಂದೇ. ನಿತ್ಯ ನಿತ್ಯ ಭೂಮಿ ಬಾನು ಬದುಕ ಬೆಳಗಿವೆ, ಸತ್ಯ ಸಾರಿವೆ. ನಿತ್ಯ ನಿತ್ಯ ಭೂಮಿ ಬಾನು ಬದುಕ ಬೆಳಗಿವೆ, ಸತ್ಯ ಸಾರಿವೆ. ದಾರಿ ತೋರುತ್ತಾ ಕೈ ಬೀಸಿ ಕರೆದಿವೆ, ನಿಗೂಢವಾಗಿಯೂ ಸವಾಲು ಹಾಕಿವೆ. ದಾರಿ ತೋರುತ್ತಾ ಕೈ ಬೀಸಿ ಕರೆದಿವೆ, ನಿಗೂಢವಾಗಿಯೂ ಸವಾಲು ಹಾಕಿವೆ. ನಿತ್ಯ ನಿತ್ಯ ಭೂಮಿ ಪಾನು ಬದುಕ ಬೆಳಗಿವೆ, ಸತ್ಯ ಸಾರಿವೆ.
ಸತ್ಯ ಸುಂದರ ಕಡಲು ಕಾನು ಪಾಠ ಹೇಳಿವೆ ಆಟವಾಡಿವೆ ಸತ್ಯ ಸುಂದರ ಕಡಲು ಕಾನು ಪಾಠ ಹೇಳಿವೆ ಆಟವಾಡಿವೆ ಚಲುವ ಮೆರೆಯುತ್ತಾ ಗಮನ ಸೆಳೆದಿವೆ ನಿಗೂಢವಾಗಿಯೂ ಸವಾಲು ಹಾಕಿವೆ ನಿಗೂಢವಾಗಿಯೂ ಸವಾಲು ಹಾಕಿವೆ ನಿತ್ಯ ನಿತ್ಯ ಭೂಮಿ ಪಾನು ಬದುಕ ಬೆಳಗಿವೆ ಸತ್ಯ ಸಾರಿವೆ. ಈ ಭವ್ಯ ಬುನಾದಿ ಎದೆಯಲ್ಲಿ ಅದರದೇ ಮಧುರ ಗಾನವಿದೆ. ಅದೇ ಅದರ ನಿಯಮ. ಸುಮ್ಮನೆ ಕೂತು ಕೇಳುವ ಸಂಯಮವಿದ್ದರೆ ಅಷ್ಟು ಸಾಕು. ಭುವನದಲ್ಲಿ ಮಾನವನುಳಿದ ಯಾವ ಜೀವವೂ ಪ್ರಕೃತಿಯ ನಿಯಮವನ್ನು ಉಲ್ಲಂಘಿಸಿ ಅದರ ಸೀಮೆಯನ್ನು ಮೀರಿ ವಿಜೃಂಭಿಸದೆ ಅದರ ಆಣತಿಯಂತೆ ಬದುಕುತ್ತವೆ. ಒಂದು ಕಾಲಕ್ಕೆ ಪ್ರಕೃತಿಯನ್ನು ನಂಬಿ ಅದರ ತೀರ ಹತ್ತಿರದಲ್ಲಿ ಹಸಿ ಹಸಿ ವಾಸನೆಯ ಪದರದ ನೆರಳಿನ ತಂಪಿನಲ್ಲಿ ಅದರದೇ ಪೂರಣೆಯಲ್ಲಿ ಪ್ರೇರಣೆಯಲ್ಲಿ ಬದುಕು ಕಟ್ಟಿಕೊಂಡಿದ್ದ ಮಾನವ. ಬೇಕು ಬೇಕೆಂಬ ಹಪಾಹಪಿತನವಿಲ್ಲದ ನೆಮ್ಮದಿಯ ಬದುಕು ಅವನದಾಗಿತ್ತು. ಸಾವು ನೋವುಗಳೆಂಬ ಜಗದ ನಿಯಮಗಳನ್ನು ಹೊರತುಪಡಿಸಿದರೆ ನಂಬಿದವರನ್ನ ಎಂದಿಗೂ ಘಾಸಿಗೊಳಿಸಲಿಕ್ಕಿಲ್ಲ ಈ ಪ್ರಕೃತಿಯ ಮಡಿಲು. ಆದರೆ ತಾನೆಂಬ ಅಹಂಕಾರದಲ್ಲಿ ತನ್ನದಾಗಬೇಕೆಂಬ ಸ್ವಾರ್ಥದಲ್ಲಿ ಮಲೆತು ನಿಲ್ಲುವುದ ಕಲಿತ ಮಾನವ ತನ್ನ ಇರುವಿಕೆಯ ಮೂಲ ಧಾತು ಪ್ರಕೃತಿಯನ್ನು ಮರೆತು ಅದಕ್ಕೆ ಸೆಡ್ಡು ಹೊಡೆದು ಬದುಕುತ್ತೇನೆಂದುಕೊಂಡಿದ್ದೇ ಅವನ ಮುಂದಿನ ಸವಾಲುಗಳಿಗೆ ದುರಂತಗಳಿಗೆ ಕಾರಣ. ಒಂದಂತೂ ಸತ್ಯ, ಪ್ರಕೃತಿಗೆ ನಮ್ಮಿಂದಾಗಬೇಕಾದದ್ದು ಏನಿಲ್ಲ. ಅದರ ಮುನಿಸು ನಮ್ಮ ಇರುವಿಕೆಗೆ ಕಂಟಕ. ಪ್ರಕೃತಿಯ ಅರ್ಥವೈಶಾಲ್ಯದಷ್ಟೇ ವೈಶಾಲ್ಯ ಅದರ ತಾಕತ್ತು. ಮಾತಾಡದ ಪ್ರಕೃತಿ ಮನಸ್ಸು ಮಾಡಿದರೆ ಮಾನವ ಹುಳಗಳ ಕುಲಕೋಟಿಯನ್ನು ಕ್ಷಣದಲ್ಲಿ ಕೊಡವಿಕೊಂಡು ಬಿಡಬಲ್ಲದು ಎಂಬ ಎಚ್ಚರವನ್ನ ಮರೆಯುವಂತಿಲ್ಲ. ಸುಖದ ಬದುಕಿಗೆ ಏನೆಲ್ಲವೂ ಬೇಕೋ
ಅದೆಲ್ಲವನ್ನೂ ಆವಿಷ್ಕರಿಸಿಕೊಂಡ ಜೀವಗಳನ್ನು ಪ್ರಕೃತಿ ಕಂಡೂ ಕಾಣದ ಹಾಗೆ ಇದ್ದು ಬಿಟ್ಟಿದ್ದಿದೆ. ಮಾನವ ಮುಂದಕ್ಕೆ ಹೋಗಿ ರಾಕೆಟ್ ಕಂಡುಹಿಡಿದ, ಚಂದ್ರಲೋಕಕ್ಕೆ ಪಯಣಿಸಿದ, ಮತ್ತೆ ತನ್ನದೇ ಸಂತತಿಯ ನಾಶಕ್ಕೆ ಅಣುಬಾಂಬ್ಗಳನ್ನು ಸೃಷ್ಟಿಸಿದ. ವಿಜ್ಞಾನದ ಆವಿಷ್ಕಾರಗಳೆಲ್ಲವೂ ಪ್ರಕೃತಿಯ ಅಳಿವಿನ ಹೆಜ್ಜೆಗಳೆಂಬುದನ್ನು ಮರೆಯುವಂತಿಲ್ಲ. ಹೆಚ್ಚು ಇಳುವರಿಗಾಗಿ ಬಳಸುವ ರಾಸಾಯನಿಕ, ಕೀಟನಾಶಕ ಎಲ್ಲವೂ ಪ್ರಕೃತಿ ಅಳಿವಿನ ಕುತಂತ್ರವೇ. ಶ್ರಮವಿಲ್ಲದೆ ಸುಖಪಡುವ ನಿಟ್ಟಿನಲ್ಲಿ ಮಾನವ ಪರಿಸರಕ್ಕೆ ಭಾರವಾಗುತ್ತಲೇ ನಡೆದಾಡುವ ಜೀವದ ಊಟ, ನಿದ್ದೆ, ವಿಶ್ರಾಂತಿಯ ತಾಣ, ಸೂರ್ಯನ ಕಲ್ಪನೆ, ಹಣಗಳಿಕೆಗೆ ಕಾರ್ಖಾನೆಗಳು ಎಲ್ಲವೂ ಹೊರೆದೊಡಲ ಮೆಟ್ಟಿ ಬೆಂಕಿ ಇಡುವ ಕಲ್ಪನೆಯೇ. ಎಷ್ಟೆಂದು ಸಹಿಸಿತು, ಯಾವಾಗೆಂದರೆ ಆವಾಗ ಸರಿತೂಗಿಸಿಕೊಳ್ಳುವ ಬಲವಿರುವ ಅಗಾಧ ಮೂಲ, ಸುಡು ಬಿಸಿಲು, ಅತಿವೃಷ್ಟಿ, ಅನಾವೃಷ್ಟಿ, ಸುನಾಮಿ, ಭೂಕಂಪ, ಬಿರುಗಾಳಿಯ ಮೂಲಕ ಎಲ್ಲವನ್ನೂ ಹಿಡಿದಿಡಬಲ್ಲ ವಿಶ್ವವ್ಯಾಪಿಯಾದ ಪ್ರಕೃತಿ ತನ್ನ ಬಲದ ಪರಿಚಯವನ್ನು ಅಲ್ಲಿಗಲ್ಲಿಗೆ ಮಾಡಿಸುತ್ತಲೇ ಮನುಕುಲವ ಮನ್ನಿಸಿ ಪಡೆಯುತ್ತಲೇ ಸಾಗಿದೆ. ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ, ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ. ನೂರಾರು ನದಿ ಕುಡಿದು ಮೀರದ ಕಡಲು, ಬೋರೆಂದು ಸುರಿದು ಆರದ ಮುಗಿಲು, ಸೆರೆಯು ಕೋಟಿ ತಾರೆ ತುಂಬದ ಬಯಲು, ಸೆರೆಯು ಕೋಟಿ ತಾರೆ ತುಂಬದ ಬಯಲು. ಯಾರದಿ ಮಾಯೆ ಯಾವ ಬಿಂಬದ ನೆರಳು, ಬಿಂಬದ ನೆರಳು. ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ, ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ. ಹೊರಗಿರುವ ಪರಿಯೆಲ್ಲ ಅಡಗಿಹುದೇ ಒಳಗೆ, ಹುಡುಕಿದರೆ ಕೀಲಿ ಕೈ ಸಿಗದೆ ಎದೆಯೊಳಗೆ. ತಿಳಿಯದೆಲ್ಲದರಲ್ಲಿ ಕುಳಿತಿರುವೆ ನೀನೆ, ತಿಳಿಯದೆಲ್ಲದರಲ್ಲಿ ಕುಳಿತಿರುವೆ ನೀನೆ ಎನ್ನುವರು ನನಗೀಗ ಸೋಜಿಗವು ನಾನೇ, ಸೋಜಿಗವು ನಾನೇ. ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ, ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ. ತೇಲಿ ಸಾಗುವ ಮುಗಿಲು ಹರುಷ ಉಕ್ಕಿ, ಯಾರು ಇಟ್ಟರು ಇವನು ಹೀಗೆ ಇಲ್ಲಿ, ತುದಿ ಮೊದಲು ತಿಳಿಯದೆ. ಇದ್ದುದ ಇದ್ದಂತಿರಲು ಬಿಟ್ಟು ಶಾಂತಿಯಿಂದ ತಾನೂ ಬದುಕಿ ಇತರೆಲ್ಲ ಜೀವಗಳ ಬದುಕಲು ಬಿಡಬೇಕೆಂಬ ಸಾಮಾನ್ಯ ಅರಿವನ್ನು ಬೆಳೆಸಿಕೊಳ್ಳದ ಮಾನವನಿಗೆ ಕಡಿವಾಣ ಹಾಕುವುದಕ್ಕೆಂದೇ ತಂತಾನೆ ಹುಟ್ಟಿಕೊಂಡಿದ್ದಿರಬಹುದು ಈ ಕರೋನಾ. ಪ್ರಕೃತಿ ಹೂಡಿದ ಈ ಅಸ್ತ್ರ ಗುರಿ ಮುಟ್ಟುವ ಎಲ್ಲ ಲಕ್ಷಣಗಳೂ ಕಾಣುತ್ತಿವೆ. ಕನಸುಗಳು ಕರಗುತ್ತಿವೆ ಮಂಜಳಿವ ಹಾಗೆ, ಎದುರಿಗಿದೆ ಉಸಿರಿರದ ಬಿರು ಬಿಸಿಲ ಬೇಗೆ. ಕನಸುಗಳು ಕರಗುತ್ತಿವೆ ಮಂಜಳಿವ ಹಾಗೆ, ಎದುರಿಗಿದೆ ಉಸಿರಿರದ ಬಿರು ಬಿಸಿಲ ಬೇಗೆ. ಹಸುರಿರದ ಬೆಟ್ಟಗಳು ಒಣಗಿರುವ ಕಣಿವೆ, ಹಸುರಿರದ ಬೆಟ್ಟಗಳು ಒಣಗಿರುವ ಕಣಿವೆ. ಮೃಗಜಲದ ಕುಣಿತಕ್ಕೆ ಸಾಕ್ಷಿಯಾಗುತ್ತಿವೆ. ನಮಿಸುವೆನು ತಾಯೇ, ಹಸಿರುಡೆಯ ಮಾಯೇ. ಜೀವರಸ ಊಳಿ ನೀನೆಮ್ಮ ತಾಯೇ, ನಮಿಸುವೆನು ತಾಯೇ.
ಹಸಿರುಡೆಯ ಮಾಯೆ ಜೀವರಸವೂಡೆ ನೀನೆಮ್ಮ ತಾಯೆ ನಮಿಸುವೆನು ತಾಯೇ. ಭೂತಾಯ ಊಳಿಗದ ಆಳಂತೆ ಕಂಡು ಆಗಸಕ್ಕೆ ಕಾಲು ಚಾಚಿದೆವು. ಸಾಗರ ಗರ್ಭ ಹೊಕ್ಕು ಮೆರೆದೆವು. ಆರಡಿಯ ಜೀವದ ನೆಮ್ಮದಿಯ ನಿದ್ದೆಗೆ ನಳಿಸುವ ಹಸಿರ ನೆಲಸಮ ಮಾಡಿ ಅಂತಸ್ತಿನ ಮೇಲಂತಸ್ತು ನಿರ್ಮಿಸಿ ಸೊಕ್ಕಿದೆವು. ಹಾಗೆ ನೋಡಿದರೆ ಅಭಿವೃದ್ಧಿ, ನಗರೀಕರಣ, ಸುಖದ ಬದುಕು, ಐಷಾರಾಮದ ಕಲ್ಪನೆಯೇ ಪ್ರಕೃತಿಯ ಮೂಲಕ್ಕೆ ವಿರುದ್ಧ. ಆದರೂ ಮಾನವ ಕೂಡ ಈ ವಿಶಾಲ ಪ್ರಕೃತಿಯ ಕಿರು ಅಂಗವೆಂಬುದರಿಂದಲೋ ಏನೋ ಹೆತ್ತೊಡಲಂತೆ ಸಹಿಸಿಕೊಂಡಿತು. ಮಹತ್ವಾಕಾಂಕ್ಷೆಗಾಗಿ ನೆಲ, ಜಲ, ಗಾಳಿಯನ್ನು ವಿಷಮಯವಾಗಿಸುತ್ತಾ ಜೀವ ಜಗತ್ತಿಗೆ ಕಂಟಕವಾಗುತ್ತಿರುವುದನ್ನು ಎಷ್ಟು ದಿನ ಸಹಿಸಿತು? ಪ್ರಕೃತಿಯ ಬಲದ ಮುಂದೆ ಮಾನವ ತೃಣ ಮಾತ್ರ ಎಂಬುದು ಹೇಗೆ ಸರ್ವಕಾಲಿಕ ಸತ್ಯವೋ, ಪ್ರಕೃತಿಯನ್ನು ತನ್ನ ಅಡಿಯಾಳಾಗಿಸಿಕೊಳ್ಳುತ್ತೇನೆನ್ನುವ ಮಾನವನ ಕುತ್ಸಿತ ಕನಸು ಕೂಡ ಅಷ್ಟೇ ಸರ್ವಕಾಲಿಕ ಸುಳ್ಳೆಂಬುದನ್ನು ಮರೆಯಕೂಡದು. ಬನ್ನಿ ಹಿಂತಿರುಗಿ ಹಕ್ಕಿಗಳೇ, ಮರದ ನಿಮ್ಮ ಗೂಡಿಗೆ ಬನ್ನಿ ಹಿಂತಿರುಗಿ ಹಕ್ಕಿಗಳೇ. ಹಸಿದ ಕಂಗಾಲು ಮರಿಗಳಿವೆ, ಬಿರಿಯದ ಮೊಟ್ಟೆಗಳು. ಹಸಿದ ಕಂಗಾಲು ಮರಿಗಳಿವೆ, ಬಿರಿಯದ ಮೊಟ್ಟೆಗಳು. ನೀಡಿ ನಿಮ್ಮ ಪ್ರೀತಿಯ ಗುಟುಕು, ನೀಡಿ ನಿಮ್ಮ ಪ್ರೀತಿಯ ಗುಟುಕು, ನಿಮ್ಮ ಒಡಲ ಕಾವು. ಹಾ ಬನ್ನಿ ಹಿಂತಿರುಗಿ ಹಕ್ಕಿಗಳೇ, ಮರದ ನಿಮ್ಮ ಗೂಡಿಗೆ ಬನ್ನಿ ಹಿಂತಿರುಗಿ ಹಕ್ಕಿಗಳೇ. ಹಣ್ಣಿನೊಳಡಗಿದ ಬೀಜಗಳ, ಹಣ್ಣಿನೊಳಡಗಿದ ಬೀಜಗಳ ತಲುಪಿಸಿ ಹೊಸ ನೆಲಕ್ಕೆ. ಮನಸ್ಸಿನೊಳಡಗಿದ ಭಾವಗಳ, ಮನಸ್ಸಿನೊಳಡಗಿದ ಭಾವಗಳ ಹೊಸ ಕಾವ್ಯದ ನೆಲೆಗೆ. ಹಾ ಬನ್ನಿ ಹಿಂತಿರುಗಿ ಹಕ್ಕಿಗಳೇ, ಮರದ ನಿಮ್ಮ ಗೂಡಿಗೆ ಬನ್ನಿ ಹಿಂತಿರುಗಿ ಹಕ್ಕಿಗಳೇ. ಬಣ್ಣ ಬಣ್ಣದ ಕನಸುಗಳೇ, ಬಣ್ಣ ಬಣ್ಣದ ಕನಸುಗಳೇ. ನಮ್ಮ ಶೋಧಿತ ರಾಸಾಯನಿಕಗಳಿಂದ, ದಿನಬಳಕೆಯ ಪ್ಲಾಸ್ಟಿಕ್, ಸಿಮೆಂಟ್ಗಳಂಥ ಸಂಯುಕ್ತಗಳಿಂದ ಪ್ರಕೃತಿಯ ಪ್ರೀತಿಯ ಮಡಿಲಲ್ಲಿ ಆಶ್ರಯ ಪಡೆದ ಅದೆಷ್ಟೋ ಜೀವ ಸಂತತಿಗಳು ಅಳಿದು ಹೋಗಿವೆ. ಇನ್ನೆಷ್ಟೋ ಅಳಿವಿನಂಚಿನಲ್ಲಿವೆ. ಅದೆಷ್ಟೋ ಅಮೂಲ್ಯ ಸಸ್ಯ ಪ್ರಭೇದಗಳು ಕಾಣದಾಗಿವೆ. ಪೈಶಾಚ್ಯ ಆಸೆಗೆ ಖನಿಜ ಸಂಪತ್ತಿನಿಂದ ಕೂಡಿದ ಭುವಿಯೊಡಲು ಬರಿದಾಗಿದೆ. ನಮ್ಮ ತಂತ್ರ ಯಂತ್ರ ಜ್ಞಾನಗಳು ಪ್ರಕೃತಿಯ ಎದೆ ಬಗದಿದ್ದೇನೋ ಕಡಿಮೆಯೇ. ನಮ್ಮ ಶುಚಿತ್ವಕ್ಕಾಗಿ ಪರಿಮಳ ದ್ರವ್ಯಗಳನ್ನು ಕಂಡುಕೊಂಡು ಪ್ರಕೃತಿಯನ್ನು ಯಾವೆಲ್ಲ ರೀತಿಯಿಂದ ಮಲಿನಗೊಳಿಸಲು ಸಾಧ್ಯವೋ ಅದೆಲ್ಲ ರೀತಿಯಿಂದ ಮಲಿನಗೊಳಿಸುತ್ತಲೇ ನಡೆದಿದ್ದೇವೆ. ನೆಲ, ಜಲ, ವಾಯು, ಶಬ್ದ ಮಾಲಿನ್ಯಗಳ ರೂಪದಲ್ಲಿ ಅಷ್ಟೇ ಅಲ್ಲ, ಭಾವಮಾಲಿನ್ಯವೂ ಕೂಡ. ಪ್ರಕೃತಿಯ ಮಡಿಲಲ್ಲೊಂದು ಭಾವದ ಗುಡಿಯೋ ಗುಡಿಸಲೋ ಕಟ್ಟಿಕೊಂಡು ಬದುಕುತ್ತಿದ್ದ ಜೀವಗಳ ನಡುವೆ ಭಾವಗಳ ಬೆಸುಗೆಯೇ ಜೀವಾಳ. ಭಾವಬಂಧವಿಲ್ಲದೆ ಯಾಂತ್ರಿಕತೆಯೊಂದೇ ಉಳಿಸಿಕೊಂಡಿದ್ದು ಇಂದಿನ ದೊಡ್ಡ ದುರಂತ. ತನ್ನದೇ ಕುಲವನ್ನು ಜಾತಿ, ಮತ, ಪಂಥ, ಲಿಂಗ ಭೇದಗಳಲ್ಲಿ ಒಡೆದು ದ್ವೇಷ ದಳ್ಳುರಿಗಳ ಬಿತ್ತುವವರು ಪ್ರಕೃತಿಯ ಭವ್ಯತೆ,
ದಿವ್ಯತೆ, ಮುಗ್ಧತೆಯೆಡೆಗೆ ಆರಾಧನಾ ಭಾವ ಹೊಂದಲು ಸಾಧ್ಯವೇ? ಅದರ ವಿಭಿನ್ನ ಪ್ರಭೇದಗಳೆಡೆಗೆ ಮಮತೆ, ಸಮತೆ, ಆದರ ಬೆಳೆಸಿಕೊಂಡೇವೆ. ಭಾವಮಾಲಿನ್ಯ ಮಾನವೀಯತೆಯ ಪತನ. ಅಲ್ಲಿಗೆ ಮನುಕುಲದ ಅಳಿವಿನ ಅಂಚಿನಲ್ಲಿದ್ದೇವೆಯೇ ಎನ್ನುವ ಭಯ ಆವರಿಸುತ್ತಿದೆ. ಗಳಿಗೆಯ ಮೈ ತಾಳಿತು ಎನ್ನುವಂತಿದೆ ಲೋಕ, ಇಡೀ ಸೃಷ್ಟಿಯೇ ಸೊಗವಾಂತಿದೆ, ಸಮಯವೇ ನಸು ನಿಂತಂತಿದೆ. ಬಾ ಮಾಡಿಸು ಕಣ್ಮನಗಳಿಗಾನಂದದ ಅಭಿಷೇಕ, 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 ಅಭಿಷೇಕ. ಬನಗಳ ಕಾನನದಲ್ಲಿ ಸುಗ್ಗಿಯ ಸಂಚಲನ. ತರು ನಿಶ್ಚಲ ಬೇರಂತಿವೆ, ನವಿಲಾಡುವ ಸುರರಂತಿವೆ. ಬಹುದೂರದ ಸಾಕಾರದ, ಬಹುದೂರದ ಸಾಕಾರದ, ಬಳಿ ಬಾನೆಲಗರ ಮಿಲನ, ಬಾನೆಲಗರ ಮಿಲನ. ಈ ಗಳಿಗೆಯ ಮೈ ತಾಳಿತು ಎನ್ನುವಂತಿದೆ ಲೋಕ, ಇಡೀ ಸೃಷ್ಟಿಯೇ ಸೊಗವಾಂತಿದೆ, ಸಮಯ. ಮತ್ತೆರಡು ತಿಂಗಳು ಕರೋನಾ ಕಂಟಕದಿಂದ ಎಲ್ಲವೂ ಮುಚ್ಚಲ್ಪಟ್ಟರೆ ಮರಳಿ ಮಣ್ಣಿಗೆ ಮುಖ ಮಾಡಿದ್ದಾರೆ ಜನ. ಜೀವ ಉಳಿದರೆ ತಿರಿದಾದರೂ ತಿಂದೆವು ಎಂಬುದು ಈಗವರ ಅನುಭವ. ಪ್ರಕೃತಿಯ ಹಿರಿಗುಣವ ನೋಡಿ. ನಾವು ಇಷ್ಟು ಬಾಗಿದೆವು, ಅದು ಬೆಣ್ಣೆಯಾಗಿ ಕರಗಿ ನಮ್ಮೆಡೆಗೆ ಸುಮುಖವಾಯಿತು. 2 ತಿಂಗಳು ಕಾರ್ಖಾನೆಗಳು ಹೊಗೆಯುಗುಳಲಿಲ್ಲ, ವಾಹನಗಳು ಗುಡುಗುಡಿಸಲಿಲ್ಲ. ಅಷ್ಟೇ ಸಾಕಾಯಿತು. ಈ ಬಾರಿ ಭುವಿಯೊಡಲು ಬರಡಾಗಲಿಲ್ಲ, ನದಿ ಒಣಗಲಿಲ್ಲ, ಬಾವಿ ಪಾತಾಳ ಕಾಣಲಿಲ್ಲ, ಅಂತರ್ಜಲ ಬತ್ತಲಿಲ್ಲ, ಬೋರ್ವೆಲ್ಲುಗಳ ಮುಂದೆ ಖಾಲಿ ಕೊಡೆಗಳ ಮೆರವಣಿಗೆ ಇಲ್ಲ, ಕಾನನದ ಹಸಿರು ದಣಿಯಲಿಲ್ಲ, ಪ್ರಾಣಿ ಪಕ್ಷಿಗಳು ಹಸಿಯಲಿಲ್ಲ. ಬೇಲಿಗಳ ಮೇಲೆ ಮನೆಯ ಮಾಡುಗಳ ಸಂದಿಯಲ್ಲಿ ಗುಬ್ಬಿಗಳು ಗೂಡು ಕಟ್ಟುತ್ತಿವೆ, ಹಳ್ಳ ಕಣಿವೆಗಳು ಜುಳುಗುಡುತ್ತಿವೆ, ನದಿ ತಂತಾನೇ ಹರಿದು ಹೋಗುತ್ತಿದೆ. ಮತ್ತೆ ಜೀವಗಳ ಜೊತೆ ಭಾವುಕವಾಗಿ ಬೆಸೆದುಕೊಳ್ಳುತ್ತಿದ್ದಾವೆ ಜೀವಗಳು. 2 ತಿಂಗಳಲ್ಲಿ ಒಂದಿಷ್ಟು ಸರಿದೂಗಿಸಿಕೊಂಡ ಪ್ರಕೃತಿಗೆ ನಮ್ಮಲ್ಲಿನ್ನೂ ಅನುಕಂಪ ಉಳಿದಿದೆ. ಸಾವಿರ ನೋವು ಮುಗಿಲನ್ನು ಸೇರಲಿ ಬನ್ನಿ ಬನ್ನಿ, ಬನ್ನಿ ಮೋಡಗಳೇ, ಬನ್ನಿ ತಾರೆಗಳೇ, ಬನ್ನಿ ನಮ್ಮ ಬಳಿಗೆ, ಬನ್ನಿ ಬನ್ನಿ. ಲಲ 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 ಮಸೈರಿ ಮೆದುಳ ತುಂಬಿರಿ ಉಸಿರು, ಹಾಡಿರಿ ಹಾಡಿರಿ ಹೊಸ ಹೊಸ ಹಾಡು. ಮಸೈರಿ ಮೆದುಳ ತುಂಬಿರಿ ಉಸಿರು, ಹಾಡಿರಿ ಹಾಡಿರಿ ಹೊಸ ಹೊಸ ಹಾಡು. ಮೌನದ ಕಣಿವೆ ಮೊಳಗಲಿ ಧ್ವನಿಸಿ, ಮೌನದ ಕಣಿವೆ ಮೊಳಗಲಿ ಧ್ವನಿಸಿ, ಕವಿಗಳ ಕಾವ್ಯವ ಮುಗಿಲಿಗೆ ತಲುಪಿಸಿ ಬನ್ನಿ ಬನ್ನಿ, ಕವಿಗಳ ಕಾವ್ಯವ ಮುಗಿಲಿಗೆ ತಲುಪಿಸಿ ಬನ್ನಿ ಬನ್ನಿ, ಬನ್ನಿ ಮೋಡಗಳೇ. ಇಂದಲ್ಲ ನಾಳೆ ವರ್ಷಗಳ ಮೇಲಾದರೂ ಕೋವಿಡ್-19ಕ್ಕೆ ಲಸಿಕೆ ಸಿಕ್ಕಿತು. ಅಲ್ಲಿವರೆಗೆ ಒಂದಷ್ಟು ನರಳುವಿಕೆ, ಮಾನವ ಬಲಿ ಅನಿವಾರ್ಯ. ಆದರೆ ಬಹುಬೇಗ ಮರೆತು ಹೋಗುವ ಗುಣದ ಮನುಕುಲ ಮರಳಿ ಹಿಂದಿನ ಅಪರಾಧಗಳನ್ನು ಮಾಡಕೂಡದು. ಪ್ರಕೃತಿ ನಾಶ ಬರೀ ತಪ್ಪಲ್ಲ, ತನ್ನದಲ್ಲದ ಆಸ್ತಿಯನ್ನು ಕೊಳ್ಳೆ ಹೊಡೆಯುವ ಕೆಲಸ. ಆ ಮೂಲಕ
ಅದೆಷ್ಟೋ ಜೀವಗಳ ನಾಶ. ಇದು ಎಲ್ಲಕ್ಕಿಂತ ದೊಡ್ಡ ಅಪರಾಧ. ಇದನ್ನ ಅರಿತು ಬದುಕುವುದೊಂದೇ ಕಲೆ. ಇದಿಲ್ಲದಿದ್ದರೆ ಕರೋನಾ ಬರೀ ಒಂದು ಮಾದರಿಯಾಗಿ ಎಚ್ಚರಿಕೆಯ ಗಂಟೆಯಷ್ಟೇ. ಮುಂದಿದೆ ಮಾರಿ ಹಬ್ಬ ಎನ್ನದೆ ವಿಧಿಯಿಲ್ಲ. ಸುಂದರ ಶಾದ್ವಲ ಸಿರಿ ತೊಟ್ಟಿಲಲ್ಲಿ ಶುಕಪಿಕ ಸಂಕುಲವನ್ನು ತೂಗುತ್ತಲಿ ಹಾಡಿರೆ ವನದೇವಿಯ ಶ್ರಾವ್ಯದಲ್ಲಿ ನೋಡದ ಕುಣಿದಿದೆ ರಿಂಗಣದಲ್ಲಿ. ಜಿಂಕೆ ಮರಿಗಳು ಮೈ ಮರೆತು ನಿಸರ್ಗ ಗಾನಕ್ಕೆ ಮನಸೋತು ಪ್ರಕೃತಿಯೇ ಪರಿಮಳ ಪುಷ್ಪವತಿ ಪೃಥ್ವಿಯು ಬಂಧುರ ಗಂಧವತಿ. ಬೆಟ್ಟವು ಬಯಲು ಕಾನನ ಕಡಲು ಸಂಜೆಯು ಮುಂಜಾನೆಯು ಹಗಲಿರುಳು. ಆ ಹೇಮಂತ ಶರದ ವಸಂತ ಸೂರ್ಯ ಚಂದ್ರ ತಾರಾಳಿಯನಂತ ದಿವ್ಯವೇ ತುಂಬಿದೆ ಈ ಜಗದಿ ಅಮರತೆ ಪ್ರಕೃತಿ ಸುಧಾರಸದಿ. ಪ್ರಕೃತಿ ವಿಕೋಪಗಳು ಎದುರಾದಾಗೆಲ್ಲ ಸರಾಗವಾಗಿ ಮುತ್ತು ಪೋಣಿಸುವ ದಾರದಲ್ಲಿ ಕಗ್ಗಂಟು ಕಂಡಂತೆ ಕಂಗಾಲಾಗುವ ನಮಗೆ ಪ್ರಕೃತಿ ಸುಮುಖವಾದಂತೆ ಜಾಣಮರೆವು. ಕಲ್ಲು ಮಣ್ಣಿನ ಗುಡಿಗಾಗಿ ದನಿ ಎತ್ತಿದರೆ ಸಾಕು, ರಕ್ತದ ಕೋಡಿ ಹರಿಸಬಲ್ಲ ನಾವು ಕಣ್ಣೆದುರೇ ಪ್ರಕೃತಿಯಡೆಗಿನ ಅನ್ಯಾಯ ಅತ್ಯಾಚಾರ ಅದರ ನಾಶವನ್ನು ಕಂಡು ಕುರುಡಾಗಿ ಸರಿದು ಸಾಗುತ್ತೇವೆ. ಕಾಲವನ್ನು ಹಿಡಿದಿಡುವ ಹುಚ್ಚು ಭ್ರಮೆಯಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡುವ ಮನುಜನಿಗೀಗ ಪುರುಸತ್ತೇ ಪುರುಸತ್ತು. ನಮ್ಮ ಸುತ್ತಲಿನ ಪ್ರಕೃತಿಯ ಹಾಡು ಆಲಿಸುವಷ್ಟು ಸಮಯ ಉಳಿಸಿಕೊಳ್ಳೋಣ, ಭಾವುಕವಾಗಿ ಬೆಸೆದುಕೊಳ್ಳೋಣ, ಪ್ರಕೃತಿಗೆ ಬಾಗಿ ಬದುಕೋಣ. ಇದೇ ಇಂದಿನ ಆಶಯ, ಇಂದಿನ ಅವಶ್ಯಕತೆ ಕೂಡ. ನಮ್ಮನ್ನು ಪೊರೆವ ತೊಟ್ಟಿಲು ಪ್ರಕೃತಿಯೆಡೆಗೆ ಆರಾಧನಾ ಭಾವ ಹೊಂದೋಣ. ಪರಿಸರವನ್ನು ರಕ್ಷಿಸುವ ನಿಟ್ಟಿನಲ್ಲಿ ಮಾನವ ಪ್ರಾಮಾಣಿಕ ಪ್ರಯತ್ನದ ಪಣ ತೊಡೋಣ. ನಾವು ಬದುಕೋಣ, ಜೀವ ವೈವಿಧ್ಯಗಳನ್ನು ಬದುಕಲು ಬಿಡೋಣ ಎಂಬುದು ಎಲ್ಲರ ಎದೆಯ ಆಶಯವಾಗಿದೆ. ಜಗದೊಡೆಯ ಯಾರು ಭುವಿಯೊಳಗೆ ತಾನು ತಂದಿಟ್ಟ ಗಿಡ ಮರದ ಸಿರಿ ಸಂಪದ ಹೂಬಳ್ಳಿ ಚಂದ ವಸುಂಧರೆಯ ಅಂದ ಹಸೆ ಬರೆದ ಹೊಸ ವಧುವ ವೈಯಾರಕೆ ಹಸೆ ಬರೆದ ಹೊಸ ವಧುವ ವೈಯಾರಕೆ. ಜಗದೊಡೆಯ ಯಾರು ಭುವಿಯೊಳಗೆ ತಾನು. ಓ ಪ್ರಕೃತಿಯೇ ಮುನಿಸೇತಕೆ ಸಂಗೀತ ರೂಪಕ ಪ್ರಸಾರವಾಯಿತು. ರಚನೆ ಮತ್ತು ನಿರೂಪಣೆ ಪ್ರೇಮಾ TMR. ನಿರ್ಮಾಣ ಫ್ಲೋರಿನ್ ರೋಷ್.